ಹಾಯ್ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋಲಿ ನಾನು ನಿಮಗೆ ಅಮೆರಿಕದಲ್ಲಿ ಇರುವಂಥ ಡ್ಯಾಮನ್ನು ತೋರಿಸ್ತಾ ಇದ್ದೀನಿ. ಇದ್ರದ್ದು ಹೆಸರು ಬಂದುಬಿಟ್ಟು ಹೂವರ್ ಡ್ಯಾಮ್ ಅಂತ. ಇದು ಅರಿಜೋನಾ ಮತ್ತು ನೆವಾಡಾ 2 ಸ್ಟೇಟ್ ಮಧ್ಯದಲ್ಲಿ ಇದನ್ನು ಕಟ್ಟಿದ್ದಾರೆ. ಸೊ ಇದನ್ನು ನೋಡೋದಕ್ಕೆ ನಾವು ಇಲ್ಲಿ ಸ್ವಲ್ಪ ಸ್ಟೆಪ್ಸನ್ನು ಹತ್ತಿಬಿಟ್ಟು ಸೈಡಲ್ಲಿ ಮಾತ್ರ ಒಂದು ಬ್ರಿಡ್ಜ್ ಥರ ಮಾಡಿದ್ದಾರೆ. ಸೊ ಅಲ್ಲಿ ಮೇಲುಗಡೆಯಿಂದ ನಾವು ಈ ಡ್ಯಾಮನ್ನು ನೋಡ್ಬೋದು. ಸೊ ನೋಡಿ, ಮೇಲ್ಗಡೆಯಿಂದ ನೋಡಿದಾಗ ನಮಗೆ ಈ ಡ್ಯಾಮ್ ಹೇಗೆ ಕಟ್ಟಿದ್ದಾರೆ, ಯಾವ ಶೇಪಲ್ಲಿ ಇದೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದು ಏರಿಯಾ ಬಂದ್ಬಿಟ್ಟು ಫುಲ್ ಡೆಸರ್ಟ್ ಇದೆ. ನೋಡ್ತಾ ಇರ್ಬೋದು ನೀವು, ಎಲ್ಲಿ ಸ್ವಲ್ಪ ಕೂಡ ಎಲ್ಲಿ ಗ್ರೀನ್ ಆಗಿ ಕಾಣಿಸೋದಿಲ್ಲ ನಿಮಗೆ. ಅದ್ರ ಮಧ್ಯದಲ್ಲಿ ಈ ಡ್ಯಾಮನ್ನು ಕಟ್ಟಿದ್ದಾರೆ ಅಂತೆ. ಸೊ ತುಂಬಾನೇ ಹಳೆಯ ಡ್ಯಾಮ್ ಇದೆ ಇದು. ತುಂಬ ಜನ ಬರ್ತಾರೆ ಇದನ್ನು ನೋಡೋದಕ್ಕೆ. ಇದನ್ನು ಇನ್ನೂ ಹತ್ತಿರದಿಂದ ನೋಡಬೇಕಂತಂದರೆ ನಾವು ಕೆಳಗಡೆ ಹೋಗಬೇಕು. ಇವಾಗ ನಾವು ಕೆಳಗಡೆ ಹೋಗಿಬಿಟ್ಟು ಸೊ ಇನ್ನೂ ಹತ್ತಿರದಿಂದ ಈ ಡ್ಯಾಮ್ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಟೆಕ್ಸಾಸಿಂದ ಹೂವರ್ ಡ್ಯಾಮ್ ಹೋಗೋದಕ್ಕೆ ಆಲ್ಮೋಸ್ಟ್ 9 to 10 hours ಜರ್ನಿ ಆಗುತ್ತೆ. ಹಾಗೆ ಹೂವರ್ ಡ್ಯಾಮಿಂದ ಲಾಸ್ ವೇಗಾಸ್ ಬರೀ 40 minutes ಮಾತ್ರ ಡ್ರೈವ್ ಇರೋದು. ನೀವು ಲಾಸ್ ವೇಗಾಸಿಂದ ಕೂಡ ಇದನ್ನು ನೋಡೋದಕ್ಕೆ ಬರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ನೀವು ಲಾಸ್ ವೇಗಾಸ್ ಟ್ರಿಪ್ಪನ್ನು ಪ್ಲ್ಯಾನ್ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಹೂವರ್ ಡ್ಯಾಮ್ಗೆ ವಿಸಿಟನ್ನು ಕೊಡಿ. ನೋಡಿ, ಕೆಳಗಡೆಯಿಂದ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಮುಂಚೆದು ವಾಟರ್ ಲೆವೆಲ್ ಎಷ್ಟಿತ್ತು, ಇವಾಗ ವಾಟರ್ ಲೆವೆಲ್ ಎಷ್ಟಿದೆ ಅಂತ ನಿಮಗೆ ಮಾರ್ಕ್ ಮೇಲೆ ಗೊತ್ತಾಗ್ತಾ ಇರ್ಬೋದು. ಸೊ ತುಂಬಾ ವಾಟರ್ ಲೆವೆಲ್ ಕಡಿಮೆ ಇತ್ತು. ನೋಡಿ, ಕೆಳಗಡೆಯಿಂದ ನಾನು ಇದನ್ನು ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. 2 ಸೈಡಿಂದ ನೀವು ಈ ಡ್ಯಾಮನ್ನು ನೋಡ್ಬೋದು. ಸೊ ನಾವು ಹೋಗಿರೋದು ಟೈಮಲ್ಲಿ ತುಂಬಾ ವೀಕೆಂಡ್ ಇರೋದ್ರಿಂದ ತುಂಬಾ ಜಾಸ್ತಿ ರಶ್ ಇತ್ತು. ಆಮೇಲೆ ಚಳಿ ಕೂಡ ತುಂಬಾ ಇತ್ತು. ಸೊ ಇದ್ರದ್ದು ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 9 o'clock ಸೊ ಸಂಜೆ 5 ಗಂಟೆವರೆಗೂ ಓಪನ್ ಇರುತ್ತೆ. ಆಮೇಲೆ ಅಲ್ಲಿ ಒಂದು ಗಿಫ್ಟ್ ಶಾಪ್ ಮತ್ತು ಒಂದು ಕ್ಯಾಂಟೀನ್ ಕೂಡ ಇದೆ. ಸೊ ನಿಮ್ಗೆ ಏನಾದರೂ ಗಿಫ್ಟ್ ಪರ್ಚೇಸ್ ಮಾಡಬೇಕಂದ್ರೆ ನೀವು ಅದನ್ನು ಮಾಡ್ಬೋದು. ಹಾಗೆ ಸಂಜೆ ಟೈಮಲ್ಲಿ ಅದು ಅಷ್ಟು ಚಳಿಯಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಂತಂದರೆ ಸೊ ಅದು ಕೂಡ ಇಲ್ಲಿ ಸಿಗುತ್ತೆ. ಹೂವರ್ ಡ್ಯಾಮ್ ನೋಡೋದಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ ನಿಮಗೆ 3 to 4 hours ಆದರೂ ಬೇಕೇ ಆಗುತ್ತೆ. ಅಷ್ಟೊಂದು ದೊಡ್ಡದಾಗಿದೆ, ಹಾಗೆ ಅಷ್ಟು ಚೆನ್ನಾಗಿ ಕೂಡ ಇದೆ. ಸೊ ಇವಾಗ ನಾವು ಕ್ಯಾಂಟೀನ್ ಕಡೆ ಹೋಗ್ತಾ ಇದ್ದೀವಿ. ಸೊ ಸಂಜೆ ಆಗಿತ್ತು, ತುಂಬ ಎಲ್ಲರಿಗೂ ಹಸಿವು ಕೂಡ ಆಗಿತ್ತು. ಸೊ ಇವಾಗ ಇಲ್ಲಿ ಏನಾದರೂ ವೆಜಿಟೇರಿಯನ್ ಫುಡ್ ಸಿಗುತ್ತಾ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀವಿ. ಇಂಥದ್ದು ಕಡೆ ಎಲ್ಲ ಸ್ವಲ್ಪ ವೆಜಿ ಫುಡ್ ಸಿಗೋದು ತುಂಬಾ ಕಷ್ಟ, ಆದರೆ ಅಲ್ಲಿ ವೆಜಿಟೇರಿಯನ್ಗೆ ತುಂಬಾ ಜಾಸ್ತಿ ಆಪ್ಷನ್ಗಳಿದ್ದು ಅಲ್ಲೇನೋ ಕ್ರಿಸ್ಪಿ ಆನಿಯನ್ ರಿಂಗ್ಸ್, ಮೊಝರೇಲಾ ಸ್ಟಿಕ್ಸ್ ಮತ್ತು ಸ್ಯಾಂಡ್ವಿಚ್, ಹಾಗೆ ಅದ್ರ ಜೊತೆ ಫ್ರೆಂಚ್ ಫ್ರೈ ಕೂಡ ಕೊಟ್ಟಿದ್ರು. ಸೊ ಸ್ನ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಫಸ್ಟ್ ಟೈಮ್ ಹೋಗ್ತಾ ಇದ್ದರೆ ಅಲ್ಲಿ ಕ್ಯಾಂಟೀನಲ್ಲಿ ನೀವು ಫುಡ್ಡನ್ನು ಟ್ರೈ ಮಾಡ್ಬೋದು. ಅಲ್ಲಿಂದ ನಾವು ಲಾಸ್ ವೇಗಾಸ್ಗೆ ಹೋಗ್ತೀವಿ. ಒಂದು 40 minutes ಡ್ರೈವ್ ಇದೆ ಅಷ್ಟೇ. ನೈಟಲ್ಲಿ ಲಾಸ್ ವೇಗಾಸ್ ಎಷ್ಟೊಂದು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಸೊ ನೆಕ್ಸ್ಟ್ ಡೇ ನಾವು ಲಾಸ್ ವೇಗಾಸಲ್ಲಿ ಒಂದು ಹೋಟೆಲ್ಗೆ ಹೋಗಿದ್ವಿ. ಸೊ ಇದು ಹೋಟೆಲ್ ಹೆಸರು ಬಂದುಬಿಟ್ಟು ಮ್ಯಾಂಡ್ಲೆ ಬೇ ಅಂತ. ಸೊ ಆಲ್ರೆಡಿ ನಾನು ಲಾಸ್ ವೇಗಾಸ್ದು ಒಂದು ಶಾರ್ಟ್ ವಿಡಿಯೋನ ಹಾಕಿದ್ದೀನಿ. ಸೊ ಅದನ್ನು ನೋಡಿಲ್ಲ ಅಂದರೆ ನೀವು ಅದನ್ನು ಹೋಗಿ ನೋಡ್ಬೋದು. ಹಾಗೆ ಅದರದ್ದು ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಇದು ಹೋಟೆಲ್ ಹೊರಗಡೆಯಿಂದ ನೋಡಿದ್ರೆ ಹೋಟೆಲ್ ಥರನೇ ಅನಿಸೋದಿಲ್ಲ, ಅಷ್ಟೊಂದು ಚೆನ್ನಾಗಿ. ಇವಾಗ ನಾವು ಹೋಟೆಲ್ದು ಒಳಗಡೆ ಹೋಗ್ತಾ ಇದ್ದೀವಿ. 2 ಸೈಡಿಂದ ನೀವು ನೋಡ್ತಾ ಇರ್ಬೋದು ವಾಟರ್ ಫಾಲ್ಸ್ ಇದೆ. ತುಂಬ ಜನ ಎಲ್ಲ ಇಲ್ಲಿ ನಿಂತ್ಕೊಂಡು ಫೋಟೋತೆಲ್ಲ ತಗೋತಾ ಇದ್ರು. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಈ ಹೋಟೆಲಲ್ಲಿ ನಾವು ಶಾರ್ಕ್ ರೀಫ್ ಅಕ್ವಾರಿಯಂ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಸೊ ಬನ್ನಿ ಒಳಗಡೆ ಹೋಗೋಣ. ನೋಡಿ, ಅಷ್ಟೊಂದು ದೂರ ನಡ್ಕೊಂಡು ಬಂದಮೇಲೆ ಫೈನಲಿ ನಾವು ಒಳಗಡೆ ಬಂದಿದ್ದೀವಿ. ಲಾಸ್ ವೇಗಾಸ್ ಇದು ಲೈಟಿಂಗ್ಸ್ಗೆ, ಈ ಥರ ಕಸಿನೋಸ್ಗೆ ಮತ್ತು ಈ ಥರ ಹೋಟೆಲ್ಸ್ ಎಲ್ಲ ತುಂಬಾ ಫೇಮಸ್ ಇದೆ. ನೈಟಲ್ಲಿ ನೀವು ಹೊರಗಡೆಯಿಂದ ನೀವು ಲಾಸ್ ವೇಗಾಸನ್ನು ನೋಡ್ಬೋದು. ಸೊ ಲೈಟಿಂಗ್ಸ್ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದರೆ ಡೇಲಿ ಮಾತ್ರ ಈ ಥರ ಹೋಟೆಲನ್ನು ನೀವು ನೋಡ್ಬೋದು. ಸೊ ಈ ಥರದ್ದು ಹೋಟೆಲ್ ತುಂಬಾ ಇದಾವೆ ಇಲ್ಲೆಲ್ಲ. ಸೊ ಜಾಸ್ತಿ ಅಂದರೆ ಇಲ್ಲಿ ಕಸಿನೋಸ್ಗಳನ್ನೇ ಫೇಮಸ್ ಇರೋದು. ತುಂಬ ಜನ ಇಲ್ಲಿ ಆಟ ಆಡೋದಕ್ಕೆ ಅಂತಲೇ ಬರ್ತಾರೆ. ಸೊ ಬನ್ನಿ ಈ ಹೋಟೆಲ್ ಹೇಗಿದೆ ಅಂತ ತೋರಿಸ್ತೀನಿ. ತುಂಬಾ ದೊಡ್ಡದಾಗಿದೆ ಹೋಟೆಲ್ ಅಂತೂ. ಸೊ ಇಲ್ಲಿ ಹೋಟೆಲ್ಸ್ಗಳು ನೋಡೋದಕ್ಕೇ ಒಂಥರ ಮಜಾ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಲೈಟಿಂಗ್ ಅದೆಲ್ಲ ಇರ್ತವೆ.
ನೋಡಿ ಇದು ಹೋಟೆಲ್ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ ಅಂತ. ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನಾವು ಒಂದು 15 ಮಿನಿಟ್ಸ್ ಆಯಿತು ವಾಕ್ ಮಾಡ್ತಾನೆ ಇದ್ದೀವಿ. ಫೈನಲಿ ಬಂದು ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಅಕ್ವೇರಿಯಂ ನೋಡೋದಕ್ಕೆ ಟಿಕೆಟ್ ಇದೆ. ವಿಶು ಮತ್ತು ಶ್ರಾವಣಿ ಇಲ್ಲಿ ನಾವು ಸ್ಟಾರ್ ಬಕ್ಸ್ ತೊಗೊಂಡಿದ್ವಿ, ಅದನ್ನೇ ಕುಡಿತಾ ಇದ್ದಾರೆ. ಸೊ ಅಕ್ವೇರಿಯಂ ನೋಡೋದಕ್ಕೆ ನಮ್ಗೆ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಸೊ ಫುಡ್ ಬೇಕಾದರೂ ಇಲ್ಲಿ ಕೂಡ ಫುಡ್ ಸಿಗುತ್ತೆ. ಫಸ್ಟ್ ಹೋಗಿಬಿಟ್ಟು ನಾವು ಅಕ್ವೇರಿಯಂ ನೋಡ್ತೀವಿ ಹೇಗಿದೆ ಅಂತ. ಅಕ್ವೇರಿಯಂ ನೋಡೋದಕ್ಕೆ ನಿಮ್ಗೆ ಬೇಕಂದರೆ ಆನ್ಲೈನಲ್ಲಿ ಕೂಡ ಟಿಕೆಟನ್ನು ಬುಕ್ ಮಾಡ್ಬೋದು. ಸೊ ನಾವು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ನಮಗೆ ಆವಾಗ ಟಿಕೆಟ್ ಅವೈಲೇಬಲ್ ಇರಲಿಲ್ಲ. ಆದರೂ ಕೂಡ ಜಸ್ಟ್ ನಾವು ಹೋಟೆಲ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ಅಂತ ಬಂದಿದ್ವಿ. ಸೊ ಇಲ್ಲಿ ಬಂದ ಮೇಲೆ ನಮ್ಗೆ ಗೊತ್ತಾಗಿದ್ದು ಸೊ ಟಿಕೆಟ್ ಅವೈಲೇಬಲ್ ಇದೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಾವು ಇಲ್ಲಿ ಬಂದು ಟಿಕೆಟನ್ನು ತೊಗೋತಾ ಇದ್ವಿ. ತುಂಬ ಸರ್ತಿ ನಮ್ಗೆ ಈ ಥರ ಆಗಿದೆ. ಸೊ ಆನ್ಲೈನಲ್ಲಿ ಬುಕ್ ಮಾಡಿದಾಗ ಟಿಕೆಟ್ಸ್ ಅವೈಲೇಬಲ್ ಇಲ್ಲ ಅಂತ ಬರ್ತಾಯಿತ್ತು. ಆದರೆ ಇಲ್ಲಿ ಬಂದ ಮೇಲೆ ನಮ್ಗೆ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗಿದೆ. ಬನ್ನಿ ಇವಾಗ ಒಳಗಡೆ ಹೋಗ್ಬಿಟ್ಟು ಇದು ಅಕ್ವೇರಿಯಂ ಹೇಗಿದೆ, ಸೊ ಇಲ್ಲಿ ಎಷ್ಟು ವೆರೈಟೀಸ್ ಆಫ್ ಫಿಶ್ ಇದ್ದಾವೆ ಅಂತ ನೋಡ್ಕೊಂಬರೋಣ. ಸೊ ನಾವು ಕೂಡ ಇಲ್ಲಿ ಫಸ್ಟ್ ಟೈಮೇ ಹೋಗ್ತಾ ಇರೋದು. ಸೊ ಇಂಥದ್ದು ಕಡೆ ಎಲ್ಲ ಮಕ್ಕಳಿಗೆ ಕರ್ಕೊಂಬಂದರೆ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ ಅವರಿಗೆ. ಸೊ ನಾರ್ಮಲಿ ಅಂದರೆ ಅವ್ರು ಬರೀ ಟಿ ವಿಯಲ್ಲಿ ಮಾತ್ರ ಈ ಥರ ನೋಡ್ತಾ ಇದ್ರು. ಸೊ ಫಸ್ಟ್ ಟೈಮ್ ನಾವು ಕೂಡ ಅವರಿಗೆ ಈ ಥರದ ಅಕ್ವೇರಿಯಂ ಕರ್ಕೊಂಡ್ಬರ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಇಬ್ಬರು ಕೂಡ ತುಂಬಾ ಎಕ್ಸೈಟಿಂಗ್ ಆಗಿದ್ದಾರೆ ನೋಡೋದಕ್ಕೆ. ಹಾಗೆ ನೀವು ಕೂಡ ಮಕ್ಕಳಿಗೆ ಖಂಡಿತವಾಗ್ಲೂ ಈ ಅಕ್ವೇರಿಯಮನ್ನು ತೋರಿಸಿ. ಹಾಗೆ ವಿಡಿಯೋನ ಹೇಗೆ ಅನ್ನಿಸ್ತು ಅಂತ ನಾನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿದು ವ್ಯೂವನ್ನು ನೋಡ್ತಾ ಇರ್ಬೋದು ನೀವು, ಫುಲ್ ಕಾಡು ಥರನೇ ಮಾಡಿದ್ದಾರೆ. ಸೊ ಎಲ್ಲ ಕಡೆ ಗಿಡಗಳು ಹಚ್ಚಿದ್ದಾರೆ, ಕಲ್ಲು, ಆಮೇಲೆ ಈ ಥರ ಕಲ್ಲಿನ ಮೂರ್ತಿಗಳತ್ತೆಲ್ಲ ಇಟ್ಟಿದ್ದಾರೆ. ಸೊ ಫುಲ್ ನಮಗೆ ಇಲ್ಲಿ ಬಂದ ಮೇಲೆ ಏನೋ ಯಾವುದೇ ಒಂದು ಕಾಡಲ್ಲಿ ಹೋಗಿದ ಥರ ಫೀಲ್ ಆಗ್ತಾ ಇತ್ತು. ನೋಡಿ ಎರಡು ಸೈಡಲ್ಲಿ ಗಿಡಗಳು, ಕಲ್ಲು, ಆಮೇಲೆ ಗೋಡೆಗಳ ಮ್ಯಾಗೆಲ್ಲ ಬೆಳ್ಳಿತೆಲ್ಲ ಬಿಟ್ಟಿದ್ದಾರೆ. ಚೆನ್ನಾಗಿತ್ತು ಇದು ಅಕ್ವೇರಿಯಮು. ಹಾಗೆ ತುಂಬಾ ದೊಡ್ಡದಾಗಿದೆ ಅನಿಸುತ್ತೆ. ಇನ್ನೂ ಒಳಗಡೆ ಹೋಗಬೇಕು. ಇಲ್ಲೆಲ್ಲ ಪ್ರತಿಯೊಂದು ಫಿಶ್ದು ಹೆಸರು, ಅದರದ್ದು ಇನ್ಫಾರ್ಮೇಷನ್ ಇದೆಲ್ಲ ಅಲ್ಲಿ ಸೈಡಲ್ಲಿ ಬರೆದಿರ್ತಾರೆ. ಇದು ಲಯನ್ ಫಿಶ್ ಅಂತೆ. ತುಂಬ ವೆರೈಟೀಸ್ ಆಫ್ ಫಿಶ್ ಇದ್ದಾವೆ ಇಲ್ಲೆಲ್ಲ. ನೋಡಿ ಇನ್ನೂ ಒಳಗಡೆ ಹೋಗ್ತಿದ್ದಾಗೇ ಇನ್ನೂ ಕೂಡ ದೊಡ್ಡದಾಗಿದೆ. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಇದೆಲ್ಲ ಮಾಡಿದ್ದಾರೆ ಎಲ್ಲ. ಓ ಮೈ ಗಾಡ್, होते विश्व खिल्ली का
ಫಿಶ್ ನೋಡಲ್ ಮ್ಯಾಗ. ಸಣ್ಣ ಸಣ್ಣ ಫಿಶ್. ಓ ದೊಡ್ಡ ಬಂತು ಫಿಶ್. ಓಹೋ, That looks so bad. so bad, Shoni. That fish looks so bad. Hey, come. Oh my God, no. That one's up there is pretty. That's scary. ಅಕ್ವೇರಿಯಂ ನೋಡ್ಕೊಂಡು ಹೊರಗಡೆ ಬಂದ ಮೇಲೆ ಈ ರೀತಿ ಒಂದು ಗಿಫ್ಟ್ ಶಾಪ್ ಕೂಡ ಇಟ್ಟಿದ್ರು. ಸೊ ಅಲ್ಲಿ ಮಕ್ಕಳಿಗೆ ಟಾಯ್ಸ್, ಆಮೇಲೆ ಈ ಥರ ಶೋ ಪೀಸ್ಗಳು ಎಲ್ಲ ಇದೆ, ಹಾಗೆ ಬಟ್ಟೆ ಕೂಡ ಇಟ್ಟಿದ್ದಾರೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಹಾಗೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.